पांडो पांडो गुड मॉर्निंग सर। ड्रिंकिंग बीत गुड मॉर्निंग यारे इले हसगे हसी अद सर हंसानंद ऐन रही हंसानंद गौड़ी याक रही निम्ब हास हाँ बिंदे इवत बेगे केस हूड़क बरल अदे हे बे सर नहीं मुड़चिड़ोन काल आपरेशन आगे सर बग्गक सण्दल बेरे गंटु ऐज फैक्ट्र अल रही निम्ग यार रही आफीसल मलको अंत मोन्े आफीस मुदे बीदी मलगे नहीं बेड़ अरे आफीसल मलग्रे बेड़ अती बंद सेरक्री नम आफी ए पांडो नहीं बंद तक मुड़चोकेन आगे हास्य मुड़चो सर अब काफी कुड़ी सर अद्क बंद तक काफी कुड़क हो काफी कुड़क हाद्रे यारू क्लैंट्स बंद नोड़े आफीसल हास्य हास्तर ऐन यारू क्लैंट्स बंदीन रही हंसानंद गौड़ बेगे हाँ लेडी बंद यह हास्य नोटू सी एस पी हणे बर इे जन्मदल उद्धार आगो अंतु कार हटोद नोड़ी नहीं दरिद्र केस आ क्लेंट यार अंत गोतन रही निम्बरेन क्रा इला सर ना संगीत प्राक्टिस संगीत इली कर्म रही कर्म सर नान नोड़े सर नान बंदागा कार हत्कोंड होकता यार यार बंद अदु निम्म मिसेस सर कर्मारी कर्मा नमस्कार सर नमस्कार बनरे इदेन सर हासिगे इल्ले हासिबिट्टिद्दारे हौदप्प नम्म आफीसल हागे इनमेले इल्ली कूत्कोळ्ळोदु बिट्बिट्टु अल्ली कूत्कोंडु आफीस नडेसोण अंत इद्दीनि हासिगे मेले बन्नि कूत्कोळ्ळि ಏನ್ ಸರ್ ನಾವು ಬರೋ ವೇಳೆಗೆ ಗರಂ ಆಗಿಬಿಡಿದ್ರಾ ಇಲ್ಲಪ್ಪ ನೀ ಮಹಾರಾಜ ನೋಡಿ ನೀ ಬರೋ ಟೈಮ್ ಗೆ ನೀ ಬರ್ತಿರಲ್ಲ ಅಂತ ಹಸನ್ಮುಖನಾಗಿ ನಗತಾ ನಗತಾ ಕೂತಿರ್ತೀನಿ ಏನು ಹೇಳ್ರಿ ಬಂದು ಸಮಾಚಾರ ಸರ್ ಇವರು ಚಾರ್ಲತಾ ಅಂತ ಸರ್ ನಮಸ್ಕಾರ ನಮ್ಮ ಮದುವೆ ಇದೆ ದಯವಿಟ್ಟು ಬರಬೇಕು ಸರ್ ಗೊತ್ತಾಯ್ತು ರೀ 10ನೇ ತಾರೀಕು ಸರ್ ಇದು ನಿಮಗೆ कवर उड़गरे सर शर्ट इन हाकू नम मद्वे बरु रे सूम्ने तक हि नान यहा शर्ट हाकु बरु मद्वे यहा शर्ट हाकु बरबार्द अदर्सबिट्री याद फैंस ड्रेस ताो शर्ट तक बंदो अद नान हाकु बंदो बफून ता का इला सर पांडोर इमें तुम डीसेंट का पांडो है ನನಗೆ ಡಿಸೆಂಟ್ ಕಾಣುತ್ತೆ ಅಂತ ಪಾಂಡು ಎಲ್ಲಿ ಸಿಕ್ಕಿದ್ರು ಸರ್ ಅದು ಅವರು ಬಂದಿದ್ರು ಸರ್ ನಮ್ಮ ಜೊತೆ ಸೆಲೆಕ್ಷನ್ ಗೆ ಅವರಿಗೆ ಏನು ಕೊಡ್ಸಿದ್ರು ಪಾಂಡು ಅವರಿಗೆ ಅವರು ಸೂಟ್ ತಗೊಂಡ್ರು ಸರ್ ನನಗೆ ಜೂನಿಯರ್ ಅವನು ಅವನಿಗೆ ಸೂಟ್ ನನಗೆ ಒಂದು ಅಡ ಶರ್ಟ್ ಅದು पांडोर हेळिद्रु सर निमगे शर्ट साकु अंत सर नीवु सूट हाकल्लवल्ल सर अदक्के शर्ट साकु अंत हेळिदे अल्ल री बहळ चेन्नागिदे नीवु माडोदु ओंदु यावदो शर्ट तंदु कोट्टु बिडोदु 10 केस बिट्टि दुडिस्कोंडु बिडोदु नन्न हत्र पांडो नोडप्प आ लायर राजयंगार इदारल्लय्य अवर आफीस्गे होगि ई फैल कोट्टु बारय्य ಯಾವುದು ಫೈಲಲ್ಲಿ ನಾನು ಅಪಿಯರ್ ಆಗು ಅಂತ ಹೇಳಿದ್ರು ಕಾನ್ಫ್ಲಿಕ್ಟ್ ಆಫ್ ಇಂಟರೆಸ್ಟ್ ಆಗುತ್ತೆ ನಾನು ಅಪಿಯರ್ ಆಗಲ್ಲ ಅಂತ ಹೇಳಪ್ಪ ಸರಿ ಸರ್ ನಾನು ಪಾಂಡು ಜೊತೆ ಹೋಗಿ ಬರ್ತೀನಿ ಸರ್ ಯಾರೋ 50 ರೂಪೀಸ್ ಕೊಡಬೇಕು ಇಸ್ಕೊಂಡು ಬರ್ತೀನಿ ದಯಮಾಡಿ ಸರ್
ರೀ ಗಜಪತಿ, ಯಾಕ್ರಿ ಹಾಕೂತಿದ್ದೀರಾ ಮಂಕಾಗಿ? ಏನು ಮಾತಾಡ್ತಿಲ್ಲ, ಏನಾಯ್ತು? ಯಾಕೋ ನನ್ನ ಗ್ರಹಚಾರ ಸರಿ ಇಲ್ಲ ಸರ್. ಏನಾಯ್ತು ಹೇಳ್ರಿ. ಹಿಂದಿನ ಮುಖ್ಯಮಂತ್ರಿ ಕೊಲೆ ಎತ್ತದ ಕೇಸಿನ ಜಡ್ಜ್ಮೆಂಟ್ ಕಾಪಿ ಚೀಫ್ ಸೆಕ್ರೆಟರಿ ಆಫೀಸ್ಗೆ ಬಂತಂತೆ. ಅದನ್ನು ತಗೊಂಡು ಅವರು ಮುಖ್ಯಮಂತ್ರಿಗಳ ಆಫೀಸ್ಗೆ ಹೋದರು ಅಂತ ಗೊತ್ತಾಯಿತು. ಲಾ ಸೆಕ್ರೆಟರಿ, ಹೋಮ್ ಸೆಕ್ರೆಟರಿ ಅವರಿಬ್ಬರನ್ನು ಮುಖ್ಯಮಂತ್ರಿಗಳ ಕರೆಸಿ ತುಂಬ ಹೊತ್ತು ಮಾತಾಡಿದ್ರಂತೆ ಸರ್. ಆ ಕೇಸಲ್ಲಿ ಮತ್ತೆ ಹೊಸದಾಗಿ ತನಿಖೆ ಶುರು ಮಾಡೋದಕ್ಕೆ ಆರ್ಡರ್ ಮಾಡ್ತಾರಂತ ಸರ್. ಅದನ್ನು ಕೇಳಿ ನನಗೆ ತುಂಬ ವರಿಯಾಗ್ಬಿಟ್ಟಿದೆ ಸರ್. ರೀ ಯಾಕ್ರಿ ತಲೆ ಕೆಡಿಸ್ಕೋತೀರ ಗಜಪತಿ? ಈ ತನಿಖೆ ಮಾಡೋರು ಯಾರ್ರಿ? ನಮ್ಮ ಪೊಲೀಸ್ ಆಫೀಸರ್ಸ್. ನಾನು 10 ವರ್ಷ ಗೃಹಮಂತ್ರಿ ಆಗಿದ್ದವನು. ಈ ಪೊಲೀಸ್ ಆಫೀಸರ್ಸ್ ಎಲ್ಲ ನನ್ನ ಶಿಷ್ಯಂದ್ರು ರೀ. ತನಿಖೆ ಮಾಡ್ತೀವಿ ಅಂತ 2 ದಿನ ನಾಟಕ ಆಡ್ತಾರೆ, ಆಮೇಲೆಲ್ಲ ಡ್ರಾಪ್ ಮಾಡ್ತಾರೆ. ಪಾಂಡುರಂಗ ದೇಸಾಯಿ ಅವ್ರ ವರ ಕೊಟ್ಟರೆ ಮುಗೀತು. ದೇವ್ರ ವರ ಸುಳ್ಳಾಗ್ಬೋದು, ಆದರೆ ನಮ್ಮ ಪಾಂಡುರಂಗ ದೇಸಾಯಿ ಅವ್ರು ಕೊಟ್ಟ ವರ ಯಾವತ್ತೂ ಸುಳ್ಳಾಗಲ್ಲ. ಯೋ ಗುರುದಾಸಪ್ಪ, ರವಷ್ಟೊತ್ತು ಬಾಯಿ ಮುಚ್ಕೊಂಡು ಕುಂತಿರ್ತೀಯಾ? ಯೋ ನೀನು ಹಿಂಗೆ ಕುಡ್ಕೊಂಡು ಕುಂತಿರೋ, ಆ ಯಮ್ಮ ಮಾಧವಿ ಪ್ರಿಯದರ್ಶಿನಿ ತನಿಖೆ ಮಾಡಿಸ್ಬಿಟ್ಟು ನಮ್ಮನ್ನೆಲ್ಲ ಒಳಕಾಕ್ಸ್ಬಿಡ್ಲಿ. ಯೋ ಜಡ್ಜ್ಮೆಂಟ್ ಆದಾಗ ಕೋರ್ಟಲ್ಲೇ ನಾನು ಕುಂತಿದ್ದೆ, ಆದರೆ ನಿನ್ನ ಹೆಸರಿಲ್ಲ, ನಮ್ಮ ಪಾಂಡುರಂಗ ದೇಸಾಯಿ ಸಾಹೇಬ್ರ ಹೆಸರು, ನನ್ನ ಹೆಸರು, ಗಜಪೋತಿಯವ್ರ ಹೆಸರು ಇರೋದು ನಿನಗೇನು ಗೊತ್ತು? ಮುಖ್ಯಮಂತ್ರಿಗಳ ಮರ್ಡರ್ ಕೇಸಲ್ಲಿ ನಾವೆಲ್ಲ ಶಾಮೀಲಾಗಿದ್ದೀವಿ ಅಂತ ಹೇಳಿದ್ರು. ನೀನು ನಮ್ಮ ಪಾಂಡುರಂಗ ದೇಸಾಯಿ ಅವ್ರನ್ನ ಕೇಳು, ಆ ಪೇಪರ್ನವ್ರು ಏನು ಹೇಳಿದ್ರು ಅಂತ. ಏನು ಸರ್, ಏನು ಹೇಳಿದ್ರು ಪೇಪರ್ ಅವರು? ಯಾವ ಪೇಪರ್ ಅವರು? ಆ ಹೇಮಬಂಧು ಪೇಪರ್ನವ್ರಿ. ಜಡ್ಜ್ಮೆಂಟಲ್ಲಿ ನಮ್ಮೆಲ್ಲರ ಹೆಸರು ಇದೆ, ನೀವೆಲ್ಲ ರಾಜೀನಾಮೆ ಕೊಡಬೇಕಾಗತ್ತಲ್ವ ಅಂತ ನಮ್ಮನ್ನು ಕೇಳ್ದೆ. ನೋಡಪ್ಪ, ತನಿಖೆ ಮುಗೀಲಿ, ನಾವೆಲ್ಲ ಅಪರಾಧಿಗಳು ಅಂತ ಸಾಬೀತಾಗಲಿ, ಆಮೇಲೆ ರಾಜೀನಾಮೆ ಕೊಡ್ತೀವಿ, ಈಗ ಯಾಕೆ ಕೊಡಲಿ ಅಂತ ಕೇಳಿದೆ. ಸರ್, ಆ ಸೆಕ್ಷನ್ಗೆ ಜೀವಾವಧಿ ಶಿಕ್ಷೆ ಕೊಡ್ತಾರಂತೆ ಸರ್. ನನಗೆ ತುಂಬ ಭಯ ಆಗ್ತಾ ಇದೆ ಸರ್. ಯೋ ಗಜಪತಿ, ಯಾಕೆ ಹೇಳ್ತೀಯ? ಕ್ಯಾಮ್ರಾಗೆ ಕಾಣೋಂಗೆ ಇಂಜೆಕ್ಷನ್ ಯಾಕೆ ತುಂಬಿದೆ? ಈಗ ಆ ಯಮ್ಮ ಎಲ್ರದ್ದು ರಾಜೀನಾಮೆ ಕೇಳಿದ್ರೆ ಏನು ಸರ್ ಮಾಡೋದು? ರೀ ಗಜಪತಿ, ನೀವು ಯಾಕ್ರಿ ಅಷ್ಟೊಂದು ತಲೆ ಕೆಡಿಸ್ಕೋತೀರಿ? ನಾವೆಲ್ಲ ಇಲ್ವೇನ್ರಿ? ನೋಡ್ರಿ, ನಾನು ಪ್ರಾಣ ಹೋದರೂ ನಿಮ್ಮನ್ನು ಸಂಪುಟದಿಂದ ತೆಗಿಯೋಕ್ಕೆ ನಾನು ಬಿಡಲ್ಲ. ಆಯಿತಾ? ಕುಡೀರಿ, ಚಿಯರ್ಸ್. ರೀ ಗುರುದಾಸ್, ಅದೇನು ಶಬ್ದ ಹೊರಗಡೆ ನೋಡ್ರಿ. ಸರ್, ಮುಖ್ಯಮಂತ್ರಿಗಳು ಬಂದಿದ್ದಾರೆ. ಅಯ್ಯೋ ದೇವ್ರೆ, ಈ ಅಮ್ಮ ಯಾಕ್ರಿ ಬಂದ್ಲು ಈಗ? ಆ ಅಮ್ಮ ಬಂದಾಗ ಇದನ್ನೆಲ್ಲ ಇಟ್ಕೊಂಡು ಹೀಗೆ ಕೂತಿದ್ರೆ ನಾವು ಒಳ್ಳೆ ಮರ್ಯಾದೆ ಬರುತ್ತೆ. ಮೊದಲು ತೆಗ್ದಿಟ್ಟು ಮುಚ್ಚಿಡ್ರಿ, ತಗೊಳ್ರಿ, ತೊಗೊಂಡೋಗ್ರಿ ಗುರುದಾಸ್. ರೇ ತೊಗೊಂಡೋಗ್ರಿ ಇದನ್ನು. ಯಾಕೆ ಬಂದ್ಲ ಅಮ್ಮ ಇಷ್ಟು ಹೊತ್ತಲ್ಲಿ? ನಮಸ್ಕಾರ ಮಾವ. ನಮಸ್ಕಾರ. ಎಲ್ಲರೂ ಏನೋ ಮೀಟಿಂಗಲ್ಲಿ ಇದ್ರಿ ಅನ್ಸುತ್ತೆ. ನಾನು ಬಂದಿದ್ದು ತೊಂದರೆ ಆಯ್ತಾ? ಇಲ್ಲ ಮುಖ್ಯಮಂತ್ರಿಗಳೇ. ಯಾಕೆ ಮಾವ ವ್ಯಂಗ್ಯ ಮಾಡ್ತೀರಿ? ನಾನು ನಿಮ್ಮ ಮನೆ ಒಳಗಡೆ ಬಂದಾಗಲೂ ಮುಖ್ಯಮಂತ್ರಿನ, ನಾನು ಈ ಮನೆ ಸೊಸೆ ಮಾಧವಿ. ಕೂತ್ಕೋಬೋದಾ? ಅರೇ ಕೂತ್ಕೋ ಮಾಧವಿ, ಕೂತ್ಕೊಳ್ರಿ. ಏನೋ ವಾಸನೆ ಬರ್ತಿರೋ ಹಾಗಿದೆಯಲ್ಲ ಮಾವ. ವಿನಯ್, ಒಂದು ಸ್ವಲ್ಪ ಕಿಟಕಿಗಳೆಲ್ಲ ಓಪನ್ ಮಾಡೋದಕ್ಕೆ ಹೇಳಿ. ಏನು ಮಾವ ಅದು ವಾಸನೆ?
ಏನಮ್ಮ ನನಗೇನು ಬರ್ತಾ ಇಲ್ಲ. ಮುಖ್ಯಮಂತ್ರಿ ಆದಮೇಲೆ ನಿನ್ನ ಮಗು ಚುರುಕಾಗ್ಬಿಟ್ಟಿದೆ. ಹಾಂ ಅದು ಸರಿ, ಏನಿಷ್ಟೊತ್ತಲ್ಲಿ ಬಂದಿದ್ದು? ಒಂದು ಮುಖ್ಯವಾದ ವಿಚಾರ ಮಾತಾಡಬೇಕಾಗಿತ್ತು. ನಾವು ಆಚೆ ಹೋಗ್ಬೇಕಾ ಮೇಡಮ್? ಇಲ್ಲ, ಒಂದು ರೀತಿಲಿ ಈ ವಿಚಾರ ನಿಮ್ಗೆಲ್ರಿಗೂ ಸಂಬಂಧಪಟ್ಟಿದೆ. ನೀವೆಲ್ಲರೂ ಇಲ್ಲೇ ಇರಿ, ನಂದೇನು ಆಕ್ಷೇಪಣೆ ಇಲ್ಲ. ಹೇಳು ಮಾಧವಿ. ನೀವೆಲ್ಲರೂ ಇಲ್ಲೇ ಇರಿ, ನಂದೇನು ಆಕ್ಷೇಪಣೆ ಇಲ್ಲ. ಹೇಳು ಮಾಧವಿ. ಇವತ್ತು ಆ ಕೇಸದು ಜಡ್ಜ್ಮೆಂಟ್ ಕಾಪಿ ಚೀಫ್ ಸೆಕ್ರೆಟರಿ ನನ್ನ ಹತ್ರ ತಂದಿದ್ರು. ಯಾವ ಕೇಸ್ದು? ಅದೇ ಮಾವ, ಹಿಂದಿನ ಮುಖ್ಯಮಂತ್ರಿ ಗೋವರ್ಧನ್ ಚೌಧರಿ ಅವರ ಮೇಲೆ ಕೊಲೆ ಯತ್ನದ ಕೇಸ್ ಆಗಿತ್ತಲ್ಲ ಅದು. ನಾನು ಚೀಫ್ ಸೆಕ್ರೆಟರಿ, ಹೋಮ್ ಸೆಕ್ರೆಟರಿ ಮತ್ತೆ ಲಾ ಸೆಕ್ರೆಟರಿ ಹತ್ರ ಮಾತಾಡಿದೆ. ಒಂದು ಪ್ರಾಬ್ಲಮ್ ಆಗಿದೆ, ಅದನ್ನ ಹೇಗೆ ಸಾಲ್ವ್ ಮಾಡೋದು ಅಂತ ನಿಮ್ಮನ್ನೇ ಕೇಳೋಣ ಅಂತ ಬಂದೆ ಮಾವ. ಬರೀ ಬಾಯಿ ಮಾತು ಕೇಳಕ್ ಬಂದಿದೆಯೋ ಅಥವಾ ನಿಜವಾಗ್ಲೂ ಕೇಳಕ್ ಬಂದಿದೆಯೋ? ನಿಮ್ಮ ಸೊಸೆ ಮೇಲೆ ಅನುಮಾನ ಪಡಬಾರ್ದು ಮಾವ. ನಾನು ಸೊಸೆನ ಅನುಮಾನ ಪಡ್ತಿಲ್ಲಮ್ಮ, ಮುಖ್ಯಮಂತ್ರಿಗಳನ್ನ ಅನುಮಾನ ಪಡ್ತಾ ಇದ್ದೀನಿ. ಕೇಳು ಮಾಧವಿ, ನನಗೆ ತೋಚಿದ್ ನಾ ಹೇಳ್ತೀನಿ. ಜಡ್ಜ್ಮೆಂಟ್ನಲ್ಲಿ ನ್ಯಾಯಾಲಯ 4 ಜನರ ವಿರುದ್ಧ ಅನುಮಾನ ವ್ಯಕ್ತಪಡಿಸಿದೆ, ಕೊಲೆ ಯತ್ನದಲ್ಲಿ ಅವರು ಭಾಗಿಯಾಗಿರಬಹುದು ಅಂತ. ಅದರಲ್ಲಿ 3 ಜನ ನನ್ನ ಮಂತ್ರಿಮಂಡಲದ ಸದಸ್ಯರು. ಒಂದು ಸಾರಿ ನ್ಯಾಯಾಲಯ ನನ್ನ ಮಂತ್ರಿಮಂಡಲದ ಸದಸ್ಯರ ಮೇಲೆ ಅನುಮಾನ ವ್ಯಕ್ತಪಡಿಸಿದೆ ಅಂದರೆ ಅಂಥವ್ರನ್ನ ನಾನು ಮಂತ್ರಿಮಂಡಲದಲ್ಲಿ ಇಟ್ಕೋಬೇಕು ಬೇಡವೋ ಅನ್ನೋ ನೈತಿಕ ಪ್ರಶ್ನೆ ನನ್ನನ್ನು ಕಾಡ್ತಾ ಇದೆ ಮಾವ. ಈ ನೈತಿಕ ಪ್ರಶ್ನೆ ಜೊತೆಗೆ ಒಂದು ಧರ್ಮ ಸಂಕಟ ಕೂಡ ಇದೆ. ಆ ಮಂತ್ರಿಮಂಡಲದ 3 ಜನ ಸದಸ್ಯರು ನನಗೆ ತುಂಬಾ ಬೇಕಾದವರು. ಅಂಥವ್ರ ವಿರುದ್ಧ ನಾನು ಹೇಗೆ ಮಾವ ಕ್ರಮ ಕೈಗೊಳ್ಳಿ? ಈ ಧರ್ಮ ಮತ್ತು ನೀತಿಯ ಪ್ರಶ್ನೆಗಳನ್ನು ನೀವೇ ಬಗೆಹರಿಸ್ಬೇಕು ಮಾವ. ಮಾತಲ್ಲಿ ತುಂಬ ಜನ ಆಗ್ಬಿಟ್ಟಿದ್ಯಾ ನೀನು, ಅದು ಯಾರು 3 ಜನ ಅಂತ ಹೇಳ್ಬಿಡು. ನಿಮಗೆ ಗೊತ್ತಿಲ್ಲದೆ ಇರೋದು ಏನಿದೆ ಮಾವ? ಆ 3 ಜನ ನೀವು, ಹಿರಿಯರಾದ ಶಿವದಾಸ್ ಚಕ್ರಿ ಅವರು, ನಿಷ್ಠಾವಂತ ಮಂತ್ರಿಗಳಾದ ಗಜಪತಿ ಅವರು, ಈ 3 ಜನನ ಸಂಪುಟದಲ್ಲಿ ಇಟ್ಕೋಬೇಕು ಬೇಡವೋ ಅಂತ. ಪತ್ರಿಕೆಯವರು ನನ್ನನ್ನು ಬೆಳಗ್ಗೆಯಿಂದ ಕೇಳ್ತಾನೆ ಇದ್ದಾರೆ, ಇವರು 3 ಜನರ ವಿರುದ್ಧ ಏನು ಕ್ರಮ ತಗೋತೀರಿ ಅಂತ. ಮಾಧವಿ, ನಿನ್ನ ನಾಟಕ ಸಾಕು. ನಾನು ಜಡ್ಜ್ಮೆಂಟ್ ಕಾಪಿ ತರಿಸಿದ್ದೀನಿ, ಬೆಳಗ್ಗೆಯಿಂದ 10 ಸಾರಿ ಓದಿದ್ದೀನಿ ಇದನ್ನು. ಇದರಲ್ಲಿ ನನ್ನ ವಿಚಾರ ಆಗಲಿ, ಶಿವದಾಸ್ ಚಕ್ರಿಯವ್ರ ವಿಚಾರ ಆಗಲಿ ಏನು ಹೇಳಿದೆ ಗೊತ್ತಾ? ಓದ್ತೀನಿ ನೋಡು. ಪಾಂಡುರಂಗ ದೇಸಾಯಿಯವರ ಗುಂಪಿನ ಕೈವಾಡವೂ ಇರಬಹುದೆಂಬ ಸಣ್ಣ ಅನುಮಾನ ನ್ಯಾಯಾಲಯವನ್ನು ಕಾಡುತ್ತಿದೆ. ತನಿಖೆಯ ನಂತರ ಇದು ಗೊತ್ತಾಗುತ್ತದೆ. ಇದು ಹೇಳಿರೋದು ಜಡ್ಜ್ಮೆಂಟಲ್ಲಿ. ಪಾಂಡುರಂಗ ದೇಸಾಯಿ ಗುಂಪು ಅಂತ ಹೇಳಿದೆ. ಪಾಂಡುರಂಗ ದೇಸಾಯಿ ಅಂತ ನನ್ನ ಹೆಸರು ಹೇಳಿಲ್ಲ. ಅಲ್ಲಮ್ಮ, ನನ್ನ ಹಿಂಬಾಲಕರು ಅಕಸ್ಮಾತ್ ತಪ್ಪು ಮಾಡಿದ್ರೆ ನಾನು ಹೊಣೆ ಅಲ್ಲ ಅಲ್ವಾ? ತನಿಖೆ ನಂತರ ಯಾವುದೋ ಸತ್ಯ ಗೊತ್ತಾಗುತ್ತೆ ಅಂತ ಈಗಲೇ ನನ್ನ ಸಂಪುಟದಿಂದ ಕಿತ್ತಾಕ್ಬಿಡ್ತೀಯಾ?
ಹೇಳು ಮಾಧವಿ, ಇದರಲ್ಲಿ ಪಾಂಡುರಂಗ ದೇಸಾಯಿ ಅಂತ ನನ್ನ ಹೆಸರು ಹೇಳಿದ್ಯಾ ಇಲ್ವಲ್ಲ? ಕೋರ್ಟ್ ನನ್ನ ಮೇಲೆ ಅನುಮಾನ ಪಟ್ಟಿದೆಯಾ ಇಲ್ವಲ್ಲ? ಸರಿ ಮಾವ, ನಿಮ್ಮನ್ನ ಸಚಿವ ಸಂಪುಟದಿಂದ ತೆಗೆಯೋದು ಬೇಡ. ಶಿವದಾಸ್ ಚಕ್ರಿಯವರು ಮತ್ತು ಗಜಪತಿಯವರು, ನಂದೇನಿದೆ ಫಾಲ್ಟ್ ಮೇಡಮ್? ನಮ್ಮ ಲಾಯರ್ ಹತ್ರ ಜಡ್ಜ್ಮೆಂಟ್ ಕಾಪಿ ಹಿಡ್ಕೊಂಡು ಒಂದು ದಿನ ಎಲ್ಲ ಕುಂತಿದ್ದೆ. ಕೆಲಸ ಇಲ್ದಿದ್ರು ಶಿವದಾಸ್ ಚಕ್ರಿಯವರು ಅಲ್ಲಿಗೆ ಯಾಕೆ ಹೋದ್ರು ಅಂತ ಕ್ವಶನ್ ಮಾಡಿದ್ದಾರೆ ವಿನಃ ನನ್ನನ್ನು ಆರೋಪಿ ಅಂತ ಎಲ್ಲೂ ಹೇಳಿಲ್ವಲ್ಲ. ಹಾಂ, ಗಜಪತಿ ಅವರು ಗಜಪತಿ ಅವ್ರ ಬಗ್ಗೆ ನೇರವಾಗಿ ಹೇಳಿದ್ದಾರೆ ಜಡ್ಜ್ಮೆಂಟ್ ಅಲ್ಲಿ. ಸುಮ್ದಿರಯ್ಯ ಗುರುದಾಸಪ್ಪ, ನಿನ್ ಯಾರು ಕೇಳಿದ್ರು? ಹೇಳಿ ಮಾವ, ಗಜಪತಿ ಅವ್ರ ವಿಚಾರ ಏನ್ ಮಾಡ್ಬೇಕು? ನಮ್ಮ ಗುರುದಾಸ್ ಶಂಕರ್ ಹೇಳಿದ ಹಾಗೆ ಗಜಪತಿಯವರ ಹೆಸರು ನೇರವಾಗಿ ಪ್ರಸ್ತಾಪ ಆಗಿರೋದು ನಿಜ. ಹೌದು, ನಾನೊಂದು ಸಲಹೆ ಕೊಡಲ ಮಾಧವಿ. ನೀನು ಮುಖ್ಯಮಂತ್ರಿ ಆಗೋಕ್ಕಿಂತ ಮುಂಚೆ ನಮ್ಮಗಳ ನಡುವೆ ಭಿನ್ನಾಭಿಪ್ರಾಯ ಇತ್ತು, ನಿಜ. ಹೌದು, ಆದರೆ ನೀನು ಮುಖ್ಯಮಂತ್ರಿ ಆದಮೇಲೆ ನಾವೆಲ್ಲ ನಿನ್ನ ಬೆನ್ನ ಹಿಂದೆ ನಿಂತು ನಿನಗೆ ಸಪೋರ್ಟ್ ಮಾಡಿದ್ದೀವಿ ಅಲ್ವಾ? ಈಗ ನೀನೊಂದು ಕೆಲಸ ಮಾಡು ಮಾಧವಿ, ಪತ್ರಿಕೆಗೆ ಒಂದು ಹೇಳಿಕೆ ಕೊಡು. ಈಗ ತನಿಖೆ ಮಾಡ್ತೀವಿ, ಆರೋಪ ಸಾಬೀತಾದರೆ ಅವ್ರನ್ನ ಸಂಪುಟದಿಂದ ಕೈ ಬಿಡ್ತೀವಿ ಅಂತ. ನಿನಗೆ ಧರ್ಮ ಸಂಕಟ ಇರೋದಿಲ್ಲ. ತಲೆ ಎತ್ಕೊಂಡು ಜನರ ಮುಖ ನೋಡೋಕ್ಕಾಗತ್ತ ಮಾವ ಅವಾಗ? ಇದೆಲ್ಲ ಕಣ್ಣೋರ್ಸೋ ನಾಟಕ ಅಂತ ಅನ್ಸೋದಿಲ್ವಾ? ಒಂದು ಮಾತು ಹೇಳ್ತೀನಿ ಮಾವ, ಕಠೋರವಾಗಿ ಮಾತಾಡ್ತೀನಿ ಅಂತ ಅಂದ್ಕೋಬೇಡಿ. ಗಜಪತಿ ಅವರನ್ನು ವಜಾ ಮಾಡುವಂತ ನೀವೆಲ್ಲರೂ ಸರ್ವಾನುಮತದಿಂದ ಹೇಳಿ. ಇಲ್ಲದೆ ಇದ್ರೆ ಮೂರು ಜನರ ವಿರುದ್ಧ ಕ್ರಮ ಕೈಗೊಳ್ಳಲೇಬೇಕಾಗತ್ತೆ ಅಂತ ನಾನು ಪತ್ರಿಕಾ ಹೇಳಿಕೆ ಕೊಡಲೇಬೇಕಾಗತ್ತೆ. ಏನು ಮಾಡಲಿ, ಗಜಪತಿ ಅವ್ರನ್ನ ಸಂಪುಟದಿಂದ ಕೈ ಬಿಟ್ಬಿಡು. ತನಿಖೆ ಶಾಸ್ತ್ರ ಮಾಡಿಸು. ಯಾವ ಆಫೀಸರು ತನಿಖಾಧಿಕಾರಿ ಆಗಿರಲಿ ಅಂತ ನಾನು ಹೇಳ್ತೀನಿ. ಎರಡು ತಿಂಗಳು ಆ ತನಿಖೆ ಶಾಸ್ತ್ರ ಮುಗಿಯುತ್ತೆ, ಆಮೇಲೆ ಅವರು ನಮಗೆ ಕ್ಲೀನ್ ಚಿಟ್ ಕೊಟ್ಬಿಡ್ತಾರೆ. ನಂತರ ಗಜಪತಿಯವ್ರನ್ನ ಸಂಪುಟಕ್ಕೆ ತಗೊಂಡ್ರಾಯಿತು. ನಿನ್ನ ಧರ್ಮನೂ ಉಳಿಯತ್ತೆ, ನಮ್ಮ ಗೌರವನೂ ಉಳಿಯತ್ತೆ. ಏನು ಹೇಳ್ತಿ ಮಾಧವಿ? ಸರಿ ಮಾವ, ಆದರೆ
ಆ ಪೊಲೀಸ್ ಆಫೀಸರ್ ಯಾರು ಅಂತ ನಿರ್ಧಾರ ಮಾಡೋದು ಈಗಿನ ಹೋಮ್ ಮಿನಿಸ್ಟರ್ ನಿರಂಜನ್ ಯೋಗಿ ಅವರು ನೀವಲ್ಲ ಗಜಪತಿ ಅವರನ್ನ ಸಂಪುಟದಿಂದ ತೆಗೆಯೋ ವಿಚಾರ ಪತ್ರಿಕೆಗಳಿಗೆ ನೀವೇ ಹೇಳಿಕೆ ಕೊಡಬೇಕು ನಾನಾ ಹೌದು ಮಾವ ನೀವು ನ್ಯಾಯದ ಪರ ಇದ್ದೀರಿ ಕಾನೂನಿನ ಪರ ಇದ್ದೀರಿ ಅಂತ ಜನಕ್ಕೆಲ್ಲ ಗೊತ್ತಾಗಬೇಕಲ್ವಾ ಮಾವ